ನಮಸ್ಕಾರ, ಹಳ್ಳಿ ಕಿಚನ್ಗೆ ಸ್ವಾಗತ. ಇವತ್ತೊಂದು ಶೀತ, ಕಫ, ಕೆಮ್ಮು, ಜ್ವರ ಎಲ್ಲದಕ್ಕೂ ಒಂದು ಅತ್ಯುತ್ತಮ ಕಷಾಯವನ್ನು ಮಾಡಿ ತೋರಿಸ್ತಾ ಇದ್ದೆ. ನೆಲನೆಲ್ಲಿ, ಅಮೃತ ಬಳ್ಳಿ ಎಲೆ, ಸಾಂಬಾರು ಬಳ್ಳಿ ಎಲೆ, ತುಳಸಿ ಎಲೆ, ಅರಿಶಿನ, ಶುಂಠಿ, ಕಾಳುಮೆಣಸು, ಕೊತ್ತಂಬರಿ, ಜೀರಿಗೆ, ಹಿಪ್ಪಲಿ ಮತ್ತು ಜ್ಯೇಷ್ಠ ಮಧುವನ್ನು ತಗೊಂಡಿದ್ದೆ. ಹಾಗೆ ಬಿಲ್ವ ಪತ್ರೆ ಎಲೆಯನ್ನು ಉಪಯೋಗಿಸ್ತಾ ಇದ್ದೆ. ಕುಟಾಣಿಯಲ್ಲಿ ಕಾಳುಮೆಣಸು, ಕೊತ್ತಂಬರಿ, ಜೀರಿಗೆಯನ್ನು ಹಾಕಿ ಕುಟ್ಟಿ ಪುಡಿ ಮಾಡ್ಕೊಂಡು ನಂತರ ಜ್ಯೇಷ್ಠ ಮಧು, ಹಿಪ್ಪಲಿಯನ್ನು ಹಾಕಿ ಕುಟ್ಟಿ ಪುಡಿ ಮಾಡಿ ಇದಕ್ಕೆ ಹಾಕೋತಾ ಇದ್ದೆ. ಮಿಕ್ಸಿಲಿ ಹಾಕೋದು ಬೇಡ, ಕಷಾಯ ಅಷ್ಟು ಲಾಯ್ಕ್ ಆಗ್ತಿಲ್ಲ. ಈ ರೀತಿ ಕುಟಾಣಿಲಿ ಕುಟ್ಟಿ ಹಾಕೋದು ಒಳ್ಳೆಯದು. ಹಸಿ ಶುಂಠಿ ಮತ್ತು ಅಮೃತ ಬಳ್ಳಿಯ ದಂಟನ್ನು ಸಹ ಈ ರೀತಿ ಜಜ್ಜಿ ಇದನ್ನು ತೆಗೆದಿಟ್ಕೊಂತೆ. ಈಗ ನೀರನ್ನು ಕಾಯೋಕೆ ಇಟ್ಕೊಂಡು ಅದರಲ್ಲಿ ಕುಟ್ಟಿಟ್ಕೊಂಡ ಎಲ್ಲ ಸಾಂಬಾರು ಪದಾರ್ಥವನ್ನು ಹಾಕೊಂಡು ಅದಕ್ಕೆ ಬಿಲ್ವಪತ್ರೆ ಎಲೆ, ಸಾಂಬಾರು ಬಳ್ಳಿ ಎಲೆ, ತುಳಸಿ ಎಲೆ, ನೆಲನೆಲ್ಲಿಯ ಎಲೆ, ಅಮೃತ ಬಳ್ಳಿಯ ಎಲೆ ಎಲ್ಲದನ್ನು ಹಾಕೊಂಡು ಸರಿ ಮಾಡಿ ಕುದಿಸ್ಕೊ. 4 ಲೋಟ ನೀರಿಟ್ಟರೆ 2 ಲೋಟ ಆ ಥರ ಅರ್ಧ ಪ್ರಮಾಣಕ್ಕೆ ಬಪ್ಪರವರೆ ಕುದಿಸ್ಕೊಳ್ಕು. ರುಚಿಗೆ ಬೆಲ್ಲವನ್ನು ಸೇರಿಸ್ಕೊಂಡಿದ್ದೆ. ಕಲ್ ಸಕ್ಕರೆ ಬೇಕಾದರೂ ಸೇರಿಸ್ಕೊಳ್ಕು. ಕಡೆಯಲ್ಲಿ ಅರಿಶಿನವನ್ನು ಸೇರಿಸಿ ಕುದಿಸಿ ಆಫ್ ಮಾಡಿ ಸೋಸಿ ಲಿಂಬೆಹಣ್ಣಿನ ರಸ ಹಿಂಡ್ಕೊಂಡು ಕುಡಿದ್ರೆ ಅತ್ಯುತ್ತಮ.